नमस्ते वीक्षक जी टी न्यूज नान लक्ष्मी बिरात ಹೈಕಮಾಂಡ್ ಒಪ್ಪಿಗೆ ನೀಡಿದ್ರೆ ನಾಗಠಾಣ ಮತಕ್ಷೇತ್ರದಿಂದ ಬರುವ ಚುನಾವಣೆಯಲ್ಲಿ ಶಾಸಕ ಸ್ಥಾನಕ್ಕೆ ಸ್ಪರ್ಧೆ ಮಾಡುತ್ತೇನೆ ಎಂದು ಸಂಸದ ರಮೇಶ್ ಜಿಗಜಿಣಗಿ ಹೇಳಿದರು. ವಿಜಯಪುರದಲ್ಲಿ ಮಾತನಾಡಿದ ಅವರು, ನನಗೆ ಹೈಕಮಾಂಡ್ ತೀರ್ಮಾನ ಮುಖ್ಯ ಆಗಿದೆ, ನಿನಗೆ ವಯಸ್ಸು ಆಗಿದೆ, ಚುನಾವಣೆಯಲ್ಲಿ ನಿಲ್ಲಬೇಡ ಎಂದ್ರೆ ಒಪ್ಪಿಕೊಂಡು ಮನೆಯಲ್ಲಿ ಇರುತ್ತೇನೆ ಎಂದರು. ಸತ್ಯ ದೂರವಾದದ್ದು ಅಲ್ಲ. ಆಮೇಲೆ ನಾನು ನಿಂದಿರ್ತೀನಿ ಅಂತ ಎಲ್ಲಿ ಅರ್ಜಿನೂ ಕೊಟ್ಟಿಲ್ಲ, ಅನ್ನ ಕುಡುದು ಇಲ್ಲ. ಪಕ್ಷದವರು ಒಂದ್ ವೇಳೆ ಹಿಂಗೆ ಮಾಡೋ ಅಂದ್ರೆ ಹಂಗ ಮಾಡ್ಲಕ್ಕಂತೂ ತಯಾರದಿರಿ. ಮತ್ತೆ ನೀನು ನಿಂದ್ರೂದೇ ಬೇಡಪ್ಪ, ವಯಸ್ಸಾಗಂದ್ರೆ ನಿನ್ ಮನ್ಯಾಗ ಆರಾಮಾಗಿರು ಅಂದ್ರೆ ಅದಕ್ಕೂ ತಯಾರದಿರಿ, ಎಲ್ಲದಕ್ಕೂ ತಯಾರ. ನನಗೆ ಅಧಿಕಾರ ಮುಖ್ಯ ಅಲ್ಲ, ನನಗೆ ಹೈಕಮಾಂಡ್ ಹಾಗೂ ಹಿರಿಯ ನಾಯಕರ ತೀರ್ಮಾನ ಮುಖ್ಯ ಎಂದರು. ಬಾವಿಯ ಮೋಟಾರ್ ಆನ್ ಮಾಡಲು ಹೋದಾಗ ವಿದ್ಯುತ್ ತಗಲಿ ಅಣ್ಣ ತಮ್ಮಂದಿರು ಸಾವನ್ನಪ್ಪಿದ ದುರ್ಘಟನೆ ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಬದಗುಣಕಿ ಗ್ರಾಮದಲ್ಲಿ ನಡೆದಿದೆ. ಮುದ್ದುಗೌಡ ಅಪ್ಪ ಸಾಹೇಬ್ ಪಾಟೀಲ್ ಹಾಗೂ ಶಿವರಾಜ್ ಅಪ್ಪ ಸಾಹೇಬ್ ಪಾಟೀಲ್ ಮೃತಪಟ್ಟಿರುವ ಸಹೋದರರಾಗಿದ್ದಾರೆ. ಅಣ್ಣ ಮುದ್ದುಗೌಡ ಮೋಟಾರ್ ಆನ್ ಮಾಡಲು ಹೋದಾಗ ಕರೆಂಟ್ ತಗುಲಿದೆ. ಇದನ್ನ ಬಿಡಿಸಲು ಹೋದಾಗ ತಮ್ಮ ಶಿವರಾಜ್ಗೂ ವಿದ್ಯುತ್ ತಗುಲಿ ಸಾವನ್ನಪ್ಪಿದ್ದಾರೆ. ಜಳಕಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. ಇದು ಜಿ ಟಿವಿ ಕನ್ನಡದ ಕೊಡುಗೆ.